ಹೋಗೋಬರೋರೆಲ್ಲ ಮಕ ನೋಡ್ಕೊಂಡು ಹೋಯ್ತವ್ರೆ. ಏನ್ ಬೇಕು ಬಿಡ್ರಿ, ಅಚ್ಚನ ಅಪ್ಪನ ಅಪ್ಪು ಹತ್ತು ಶಿಷ್ಯ ಹತ್ತು ಹತ್ತು ಶಿಷ್ಯ ಹತ್ತಲ್ವಾ. ವಿಂಟೇಜ್ ಫೀಲ್ ಕೊಡ್ತಾ ಇತ್ತು ನನಗೆ. ನನ್ನ ಸೈಕಲ್ಗೆ ಯಾವುದೋ ಕಾಲ್ದಲ್ಲಿ ಗುದು ಓಡಿಸಿದ್ದು. ಸರ್, ಇದು ನೆಕ್ಸ್ಟ್ ಸೈಕಲ್ ಬಗ್ಗೆ ಹೇಳ್ತೀರಾ? ಹಾಂ, ಸೈಕಲ್ ಬಗ್ಗೆ, ಯಾಕಂದರೆ ಎಲ್ಲರೂ ಜಾಸ್ತಿ ಸೈಕಲ್ ಓಡಿಸ್ತಿರ್ತಾರೆ. ನಮ್ಮಲ್ಲಿ ನೋಡಿ ತ್ರೀ ಟೈಪ್ಸ್ ಆಫ್ ಸೈಕಲ್ಸ್ ಇದೆ. ಓಕೆ. ಏನಂದರೆ ನಿಮಗೆ ಪಿಕಪ್ಪು ಮತ್ತು ಲೋಡಿಂಗ್ ಕೆಪಾಸಿಟಿ ಎಲ್ಲ ಸೇಮ್ ಇರುತ್ತೆ. ಒಬ್ಬರು ಮಾತ್ರನೇ ಲೋಡಿಂಗ್ ಕೆಪಾಸಿಟಿ. ಓಕೆ. ಸ್ಪೀಡ್ ಎಲ್ಲ ಸೇಮ್ ಇರುತ್ತೆ, 25-30 ಸ್ಪೀಡ್ ಇರುತ್ತೆ. ಓಕೆ. ಏನಂದರೆ ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಅಷ್ಟೇ ಪ್ರೈಸ್. ಓಕೆ. ಇದು 55,000 ಇದೆ, ಇದು 45,000 ಇದೆ, ಇದು 42,000 ಇದೆ. ಓಕೆ. ಇಟ್ಸ್ ಡಿಪೆಂಡಿಂಗ್ ಆನ್. ಏನು ಡಿಫ್ರೆನ್ಸ್ ಇದೆ ಮೂರಕ್ಕೂ? ಸರ್, ಮೂರಕ್ಕೂ ಏನು ಡಿಫ್ರೆನ್ಸ್ ಇದೆ? ಏನು ಗೊತ್ತಾ ಸರ್, ಇದು ಬಂದ್ಬಿಟ್ಟು ನಿಮಗೆ ಐರನ್ ಮಾಡಿರುತ್ತೆ. ಓಕೆ. ಇದು ಬಂದು ಇದು ಮೆಟಲ್, ಸಾರಿ ಮೆಟಲ್. ಇದು ಬಂದ್ಬಿಟ್ಟು ನಿಮಗೆ ಏನಂತಾರೆ ಇದನ್ನ, ಅಲ್ಯೂಮಿನಿಯಂ ಬಾಡಿ ಇರುತ್ತೆ. ಅಲ್ಯೂಮಿನಿಯಂ ಬಾಡಿ, ಅಲ್ಯೂಮಿನಿಯಂ ಬಾಡಿ ಇರುತ್ತೆ. ಡಿಫ್ರೆನ್ಸ್ ಅಷ್ಟೇ ಇನ್ನೇನು ಇಲ್ಲ. ಓಕೆ. ಅದು ಐರನ್ ಇರುತ್ತೆ, ಅಲ್ಯೂಮಿನಿಯಂ ಇರುತ್ತೆ. ಅದು ಇದು ಬಂದ್ಬಿಟ್ಟು ಐರನ್ ಇರುತ್ತೆ, ಐರನ್ ಬಾಡಿನೇ. ಓಕೆನೆ. ಆಮೇಲೆ ಸರ್, ಇದು ಟ್ರಾಡಲ್ ಕೊಟ್ಟರೆ ಹೋಗುತ್ತಲ್ವಾ, ಅದೇ ಪೆಡಲ್ಸ್ ಏನಕ್ಕೆ? ಸರ್, ಪೆಡಲ್ ಏನಕ್ಕಂದ್ರೆ ಬೈ ಚಾನ್ಸ್ ಸೈಕಲ್ಸ್ ಜಾಸ್ತಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಮಾರ್ನಿಂಗ್ ಟೈಮು ವಾಕಿಂಗ್ ಮಾಡೋದಕ್ಕೆ, ಸೈಕ್ಲಿಂಗ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಾರೆ. ಓಕೆ. ಸೊ ಏನು ಮಾಡ್ತಾರೆ ಪೆಡಲಲ್ಲಿ, ಏನು ಕೊಟ್ಟಿದ್ದಾರೆ ಅಂದರೆ ಫಸ್ಟ್ ಪೆಡಲ್ ಮಾಡ್ತಾರೆ. ಏನಕ್ಕಂದರೆ ಎಕ್ಸಸೈಸ್ಗೋಸ್ಕರ ಪೆಡಲ್ ಮಾಡ್ತಾರೆ. ಪೆಡಲ್ ಮಾಡಿಬಿಟ್ಟು ಏನು ಮಾಡ್ತಾರೆ, ಫುಲ್ ಟಯರ್ಡ್ ಆಗಿಬಿಟ್ಟಿರ್ತಾರೆ. ಸೆಕೆಂಡ್ ಇರ್ ಬರ್ತಾ ಇರುತ್ತೆ, ಫುಲ್ ಟಯರ್ಡ್ ಆಗಿಬಿಡ್ತಾರೆ. ಓ, ಸೊ ರಿಟರ್ನ್ ಹೋಗ್ಬೇಕು, ಅದರಲ್ಲಿ ಎಕ್ಸಲೇಟರ್ ಹೋಗ್ಬೇಕು. ಸೊ ಯಾವಾಗ ಅದು ತುಂಬ ಆಗದ ಟೈಮಲ್ಲಿ ಯೂಸ್ ಮಾಡ್ಕೋಬೇಕು. ಇಲ್ಲ ಅಂದರೆ ಅದು ಬಿಟ್ಟರೆ ನಿಮಗೆ ಮಾರ್ನಿಂಗ್ ಬಿಟ್ಟರೆ ಈವ್ನಿಂಗ್ ಟೈಮ್ ಎಲ್ಲಾದರೂ ಎಕ್ಸಲೇಟರ್ ಕೊಟ್ಕೊಂಡು ಪೆಡಲ್ ಮಾಡ್ಕೊಳೋದು ಇಲ್ದಿದ್ರೆ ಕಷ್ಟ ಇದೆ ಇದು ಮಾಡ್ಕೊಬೋದು. ಬೋತ್ ಆಪ್ಷನ್ಸ್, ಅದಕ್ಕೂ ಯೂಸ್ ಆಗುತ್ತೆ ನಿಮಗೆ, ಹೆಲ್ತ್ಗೂ ಇದಾಗುತ್ತೆ. ಸೊ ಇದರಲ್ಲಿ ಏನಿದೆ ಎಕ್ಸ್ಪ್ಲೇನ್ ಮಾಡ್ತೀರಾ ಸರ್? ನಿಮಗೆ ಇದು ಬಂದ್ಬಿಟ್ಟು ನಿಮಗೆ ಇದರಲ್ಲಿ ನೋಡಿ ಸರ್, ಇದು ಲಾಂಗ್ ಪ್ರೆಸ್ಸು. ಬನ್ನಿ ಸರ್, ಅದು ಬ್ಯಾಟ್ರಿ ಹಾಕಿದ್ದೀವಿ. ಹೌದಾ? ಓಕೆ. ಈಗ ಈ ಸೈಕಲಲ್ಲಿ ನೀವು ಕಾರ್ ಡಿಕ್ಕಿನಲ್ಲಿ ಸಹ ಹಾಕೋಬಹುದು. ಕಾರ್ ಡಿಕ್ಕಿಗೆ ಹಾಕೋಬೋದು ಇದು, ಹೇಗೆಂದ್ರೆ ಫುಲ್ ಫೋಲ್ಡೆಡ್ ಬರುತ್ತೆ ಈ ಸೈಕಲ್. ಓಕೆ. ಇನ್ನೂ ರಿಮೂವ್ ಮಾಡೋದು, ಇನ್ನು ಜಸ್ಟ್ ರಿಮೂವ್ ಮಾಡಿದ್ರೆ ನಿಮಗೆ ನೋಡಿ ಈ ಥರ ಫೋಲ್ಡಬಲ್ ಆಗುತ್ತೆ. ಓಕೆ. ಈ ಥರ ಫೋಲ್ಡ್ ಮಾಡ್ಕೊಂಡು ಕಾರ್ ಡಿಕ್ಕಿನಲ್ಲಿ ಹಾಕ್ಕೊಂಡು ಹೋಗೋದು. ಓಕೆ, ಕ್ರೇಜಿ. ಹೌದು, ಫುಲ್ ಹ್ಯಾಂಡಲ್ ಸಮೇತ ಡೇರಿದು. ಓಕೆ. ಸೊ ಎಲ್ಲನೂ ಆರಾಮಾಗಿ ಫೋಲ್ಡಬಲ್ ಆಗುತ್ತೆ, ಆರಾಮಾಗಿ ಮಾಡೋದು. ನೋಡಿ ಸರ್, ಇದು ಆನ್ ಮಾಡೋದು ಇಲ್ಲಾಂದರೆ ಲಾಂಗ್ ಪ್ರೆಸ್ ಇದೆ. ಓಕೆ. ಸೊ ಅಲ್ಲಿ ಆನ್ ಮಾಡಬೇಕಾ? ಅಲ್ಲಿ ಇಗ್ನಿಷನ್ ಇದೆ, ಅಲ್ಲಿ ಆನ್ ಮಾಡಿದ್ಮೇಲೆ ಇಲ್ಲಿ ಲಾಂಗ್ ಪ್ರೆಸ್ ಮಾಡಬೇಕು. ಓಕೆ. ಇದು ಬಂದ್ಬಿಟ್ಟು ನಿಮಗೆ ಮೋಡ್ಸ್ ಅಂತ ಇಲ್ಲಿ ತೋರಿಸ್ತಾರೆ ಅವರು. ಸೆಕೆಂಡ್ ಮೋಡು, ಥರ್ಡು, ಫೋರ್ತು, ಫೈವ್, ಅಂದರೆ ಎಕ್ಸಲೇಟರ್ ಸ್ಪೀಡ್ ಇದೆ. ಓಕೆ. ಪಿಕ್ ಅಪ್ಗೆ ಅಂತ. ಓ, ಜಸ್ಟ್ ಆಕ್ಸಿಲೇಟರ್ ಕೊಟ್ಟರೆ ನಿಮ್ಗೆ ಇದಾಗುತ್ತೆ. ಸೊ ಜಾಸ್ತಿ ಮೋಡ್ ಅಷ್ಟು ಕಮ್ಮಿ ಕಿಲೋಮೀಟರ್ಸ್ ಓಡುತ್ತೆ. ಕಿಲೋಮೀಟರ್ಸ್ ಅಲ್ಲ, ಸ್ಪೀಡ್ ಜಾಸ್ತಿ ಹೋಗುತ್ತೆ, 50 ಅಂತ ಪಕ್ಕ ಬರುತ್ತೆ. 50 ಕಿಲೋಮೀಟರ್ ಹೋಗಿ ಹೋಗುತ್ತೆ. ಸ್ಪೀಡ್ ಕಂಟ್ರೋಲ್ ಆಗಿರುತ್ತೆ. ಓಕೆ ಓಕೆ. ಅದೇ ಆಕ್ಸಿಲೇಟರು, ಇದು ತುಳಿಯುವಾಗ ಪೆಡಲ್ ಇದೆ. ಓಕೆ. ಇದು 7th ಅಲ್ಲ ಇದೆ. 7th ಅಲ್ಲಿ ಇದೆಯಾ? ಇದು ಕಮ್ಮಿ ಮಾಡೋದು ಹೆಂಗೆ? ಇದು ನಿಮಗೆ 6 ಅಲ್ಲ. ಇದು ಕಮ್ಮಿ ಮಾಡೋದು ಹೆಂಗೆ ಸರ್? ಕಮ್ಮಿ ಮಾಡೋದು ಇದು ಇದರಲ್ಲಿ ಇರುತ್ತೆ, ಇದು ಕಮ್ಮಿ ಇದು. ಓ, ಸರಿ ಸರಿ. ಫಸ್ಟಲ್ಲಿ ಇರುತ್ತೆ, ಇದು ಫಸ್ಟ್ಗೆ ಹೋದಾಗ ಫಸ್ಟಲ್ಲಿ ಇರುತ್ತೆ. ಮತ್ತು ನೀವು ಜಾಸ್ತಿ ಬೇಕಂದರೆ 7ಗೆ ಈ ಥರ ಇದನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಓಕೆ. ಕಮ್ಮಿ ಮಾಡಬೇಕು ಅಂದರೆ ಈ ಥರ ಮಾಡಬೇಕು, ಇದು ಮಾಡಬೇಕು ಈ ಥರ, ಜಾಸ್ತಿ ಮಾಡೋದಕ್ಕೆ. ಓಕೆ. ಇದೆಲ್ಲ ಟ್ಯೂಬ್ಲೆಸ್ ಇರುತ್ತೆ ಸರ್, ನಿಮಗೆ ಟ್ಯೂಬ್ ಇರುತ್ತೆ. ಸರಿ, ಟ್ಯೂಬ್ ಇರುತ್ತೆ, ನಾರ್ಮಲ್ ಎಲ್ಲ ಸಿಗುತ್ತೆ ಟೈರ್ಸ್ ಎಲ್ಲ. ಸೊ ಟ್ಯೂಬ್ ಟೈರ್ ಸರ್ ನಿಮಗೆ? ಫ್ರಂಟಲ್ಲಿ ಡಿಎಲ್ ಡಿಸ್ಕ್ ಬರುತ್ತೆ. ಓಕೆ. ಬ್ಯಾಕು ಇರುತ್ತೆ. ಸೊ ಎರಡಕ್ಕೂ ಡ್ಯುಯಲ್ ಡಿಸ್ಕ್ ಇದೆ, ಗೇರ್ಸ್ ಇದೆ, ಮತ್ತು ಅಲಾಯ್ ವೀಲ್ಸ್ ಇಲ್ಲ, ಸ್ಪೋಕ್ ವೀಲ್ಸ್ ಇದೆ, ಮತ್ತು ಟ್ಯೂಬ್ಲೆಸ್ ಟೈರ್ ಇಲ್ಲ, ಟ್ಯೂಬ್ ಟೈರ್ಸ್ ಇದೆ ಇದಕ್ಕೆ. ಕ್ರೇಜಿ. ಫೋಲ್ಡೆಬಲ್ ಸೈಕಲ್ಲು, ಮತ್ತು ಸೀಟ್ನು ಅಡ್ಜಸ್ಟೇಬಲ್ ಮಾಡ್ಕೋಬೋದು. ಓಕೆ. ಸೊ ಇದು ಒಂದು ಒಂದು ತೊಗೊಂಡೋಗ್ಬೋದಲ್ಲ? ಸೊ ನೋಡ್ತಾ ಇದ್ದೀರಾ ಸೈಕಲ್ಲು. ನಾರ್ಮಲ್ ಪೆಡಲ್ ಮಾಡ್ಬೋದಲ್ವಾ? ಅಪ್ಪ, ಇಳಿಯೋದೇ ತಲೆನೋವುಗಳಿರೋದು. ಅಯ್ಯೋ, ಸೊ ನೋಡಿ ನಮ್ಮ ಹುಡುಗ ಅಲ್ಲೇ ಇದ್ದಾನೆ, ಹಾಯ್ ಮಾಡ್ತಿದ್ದಾನೆ. ಸೊ ನಾನು ಸೈಕಲ್ ಓಡಿಸಿ ಯಾವುದೋ ಕಾಲಾಗೋಗಿತ್ತು, ಸೊ ಎಲೆಕ್ಟ್ರಿಕ್ ಸೈಕಲ್ನ ಓಡಿಸ್ತಾ ಇದ್ದೀನಿ. ನೋಡಿ ನೀವೇ, ಕ್ರೇಜಿ ಆಗಿರುತ್ತೆ. ಸೊ ಇನ್ನೇನು, ಬನ್ನಿ, ವೈಸರ್ ಹಾಕ್ಕೊಂಡು ಎಕ್ಸಲೇಟರ್ ಕೊಟ್ಕೊಂಡು ಸೈಕಲ್ಲು ಎಲೆಕ್ಟ್ರಿಕ್ ಸೈಕಲ್ನ ಓಡಿಸೋಣ. ಯಾವ್ದು ಇದು ಒಂಥರ ಸೈಕಲ್ ರಿವ್ಯೂ ಮಾಡ್ತಾ ಇರೋದು, ನಂದೂ ಸೈಕ್ ಆಗಿದೆ ಎಕ್ಸ್ಪೀರಿಯೆನ್ಸು. ಮಸ್ತು ಅಂತೀರ ಎಲೆಕ್ಟ್ರಿಕ್ ಸೈಕಲ್ನ ರಿವ್ಯೂ ಮಾಡೋದು. ಇನ್ನೇನು ಬೇಕು ಬಿಡ್ರಿ, ಅಚ್ಚನ ಅಪ್ಪನ ಅಪ್ಪು ಹತ್ತು ಶಿಷ್ಯ
ಹತ್ತು ಹತ್ತು ಶಿಷ್ಯ ಅಲ್ವಾ? ಹೇಯ್ ಅತ್ತ ಹತ್ತು ಶಿಷ್ಯ ಹತ್ತು ಶಿಷ್ಯ ಶಿಷ್ಯ ಹತ್ತು. 1 hour later ನೋಡೋದು ಏನ್ ಚೆನ್ನಾಗಿ ಹತ್ತತಾ ಇದೆ ಅಪ್ಪು ಅಂತ. ಈ ಅಪ್ಪೆ ಹತ್ತಲಿಲ್ಲ, ನೀನು ಬಂದ್ಬಿಟ್ಟ. ನೀನು ಹೋಗ ಗುರು, ಹೋಗೋ ಬರೋರೆಲ್ಲ ಮಕ ನೋಡ್ಕೊಂಡು ಹೋಯ್ತವ್ರೆ. ಯಾರು ಗುರು ಇವನು ಅಪ್ಪತ್ತಿಸ್ತವನೇ ಸೈಕಲಲ್ಲಿ? ನಾನು ಅವಾಗಿಂದ ತಗೊಬಂದಿದ್ದೆ ಎಲ್ಲ ಗಾಡಿನೂ ಜನ ಹೆಂಗೆ ನೋಡ್ತಾರೆ ಗೊತ್ತಾ? ಯಾರು ಇವನು ಈ ಥರ ಗಾಡಿ ಓಡಿಸ್ಕೊಂಡು ಹೋಗ್ತಾವನು ಡಿಫ್ ಡಿಫ್ರೆಂಟ್ ಆಗಿರೋದು ಅಂತ. ಇವಾಗ ಸೈಕಲ್ ನೋಡ್ತವ್ರೆ, ಹೆಲ್ಮೆಟ್ ಹಾಕೊಂಡು ಸೈಕಲ್ ಓಡಿಸ್ತವನಲ್ಲ ಪ್ರಜೆ ಅಂತ. ಸೊ ಇದು ಅಡ್ಜಸ್ಟೇಬಲ್ ಅನಿಸುತ್ತೆ ನನ್ನ ಪ್ರಕಾರ ಹ್ಯಾಂಡಲೂ. ಅದಾದಮೇಲೆ ಇದು ಅಡ್ಜಸ್ಟೇಬಲ್ ಅನಿಸುತ್ತೆ. ಸೊ ಈ ಹೈಟ್ಗೂ ಅಡ್ಜಸ್ಟೇಬಲ್ ಸಿಗುತ್ತೆ. ಓ ಸೊ ನೋಡ್ತಾ ಇದ್ದೀರಾ ಅನ್ಕೋತೀನಿ, ಬಾಸು ಸೈಕಲ್ ಓಡಿಸ್ತಾರೆ. ಅದು ಎಲೆಕ್ಟ್ರಿಕ್ ಸೈಕಲ್ಲು, ಪೆಡಲ್ ಯೂಸ್ ಮಾಡಿಕೊಂಡು ಕುಚು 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 ಅಂತ ಓಡಿಸ್ತಾರೆ. ಒಳ್ಳೆ ಮಜಾ ಐತೆ. ಇದನ್ನು ಏನ್ರಿ ರಿವ್ಯೂ ಮಾಡೋದು, ನೋಡೋಕೆ ಚೆನ್ನಾಗೈತೆ. 50 kilometers ಓಡುತ್ತಂತೆ ಮನೆ ಹತ್ರ. ಅಲ್ಲಿ ಇಲ್ಲಿ ಓಡಾಡೋಕ್ಕೆ 50,000 ಕೊಟ್ಟು ತೊಗೋಬೇಕು, ಗೊತ್ತಾಯ್ತಾ? ನೋಡಿರಿ ಮನೆ ಹತ್ರ ಅವಾಗವಾಗ ಪೆಟ್ರೋಲ್ ಇಲ್ಲದಂಗೆ ಚಿಕ್ಕ ಚಿಕ್ಕದಾಗೇನೋ ಓಡಾಡಬೇಕು ಅಂದರೆ ತೊಗೊಳ್ರಿ. ಚಿಕ್ಕದಾಗೆ ಲೈಟಾಗಿ ಅಪ್ಪ ತಕ್ಕಾಗದಿರೋ ಟೈಮಲ್ಲಿಲ್ಲ, ಪೆಡಲ್ ಹೊಡೆಯೋಕ್ಕಾಗದಿರೋ ಟೈಮಲ್ಲಿ ಎಕ್ಸಲೇಟ್ರ್ ಕೊಡಬೇಕು ಅಂದರೆ ಆರಾಮಾಗಿ ಕೊಡ್ಬೋದು. ಲೈಟಾಗಿ ಅಪ್ಪತ್ತುತ್ತೆ. ಇನ್ನೇನು ಬೇಕಪ್ಪ, ಮನೆ ಹತ್ರ ಚಿಕ್ಕ ಚಿಕ್ಕದಾಗಿ ಓಡಾಡೋದಕ್ಕೆ ಇಟ್ಕೋಬೇಕು ಅಂದರೆ ಗಾಡಿ ತೆಗೆಯೋದಕ್ಕಿಂತ ಇಂಥ ಒಂದು ಸೈಕಲ್ನ ಇಟ್ಕೊಳ್ಳಿ, ನಿಮ್ಮ ಬಾಡಿಗೂ ಒಂದು ಎಕ್ಸಸೈಸು. ಈ ಅಪ್ಪ ಸನ ಹತ್ತತ್ತೀಯ ಶಿಷ್ಯ, ಹತ್ತತ್ತೀಯ ಶಿಷ್ಯ ನೋಡು, ನಾನೇ ತೊಳಿತಾ ಇದ್ದೀನಿ ನಿನಗೆ. ಓ ನನಗೇನು ಅನ್ನಿಸ್ತಿಲ್ಲ ಆಗೋದು ಇದು. ಸೊ ಅಪ್ಪತ್ತದಲ್ಲೇ ಮಜಾ ಇರೋದು. ಇಲ್ಲಿ ಮುಂದೆ 3 ನಾಯಿಗಳಿವೆ. ಬೇಡ ಸೊ ನೋಡ್ತಾ ಇದ್ದೀರಾ ಅನ್ಕೋತೀನಿ, ತುಂಬಾ ಮಜವಾಗಿದೆ ಓಡಿಸೋದಕ್ಕೆ. ಓ ಬ್ರೇಕ್ಸು ನೋಡಿ, ಎಲ್ಲೆಲ್ಲಿ ನೋಡಲಿ ನಿನ್ನೇ ಕಾಣುವೆ ಅಂತ ಸಾಂಗ್ ಹೇಳ್ಕೊಂಡು ನಿಧಾನಕ್ಕೆ ಡೌ ಮನೆ ಮುಂದೆ. ಈ ಗಾಡಿ ಓಡೋಕ್ಕೆ ಚೆನ್ನಾಗೈತೆ ಅಷ್ಟೇ, ಒಂಥರ ವಿಂಟೇಜ್ ಫೀಲ್ ಕೊಡ್ತಾಯ್ತು ನನಗೆ. ನಾನು ಸೈಕಲ್ಗೆ ಯಾವ ಕಾಲದಲ್ಲಿ ಗುರು ಓಡಿಸಿದ್ದು, ನಾನು ಸೈಕಲ್ನ ಯಾವಾಗ ಗೊತ್ತಾ, ಒಂದು 3rd-4th ಅಷ್ಟೇ ಓಡಿಸಿದ್ದು. ಅದಾದಮೇಲೆ ಆ್ಯಕ್ಟಿವಾ RX CT 100 ಕಲ್ತ್ಕೊಂಡು ಕಲ್ತ್ಕೊಂಡು ಹಂಗಂಗೆ ಹೋಗ್ಬಿಟ್ವಿ. ಅಷ್ಟೇ ಬಿಟ್ಟರೆ ಇನ್ನೇನೂ ಇಲ್ಲ. ನೆಕ್ಸ್ಟು ನಾವು ಸೈಕಲ್ ಕಡೆಲ್ಲ ಮಖಾನೇ ಹಾಕಿ ನೋಡಿರಲಿಲ್ಲ, ಇವತ್ತು ಸೈಕಲ್ ರಿವ್ಯೂ ಮಾಡೋದಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಸ್ಪೀಡು ಜಾಸ್ತಿ ಮಾಡ್ಕೊಳ್ಳೋದು ನೋಡಿ. ನೆಕ್ಸ್ಟ್ ನೀವೇನು ಬೇಕಾದೆಲ್ಲ ಕಮ್ಮಿ ಮಾಡ್ಕೋಬೋದು, ಇಲ್ಲಿ ಜಾಸ್ತಿನೂ ಮಾಡ್ಕೋಬೋದು, ಅಸಿಸ್ಟ್ ಎಲ್ಲ ಇದೆ. ಆಮೇಲೆ ಎಷ್ಟು ಕಿಲೋಮೀಟ್ರ್ ಹೋಗಿದ್ದೀವಿ, ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ ನೋಡಿದ್ರ ಒಬ್ಬ ಎಲ್ಲ ಇವರೇ ತೋರಿಸ್ಬಿಡ್ತದೆ ಇಲ್ಲಿ. ಓಕೆ ಓಹೋ. ಸೊ ನೋಡ್ತಾ ಇರ್ಬೋದು ಇದು ಸೈಕಲು, ಇಲ್ಲಿ ಕೀ ಇದೆ, ಹಿಂಗೆ ತಿರುಗಿಸಿದ್ರೆ ಆನು ಆಫು, ಈ ಕಡೆ ತಿರುಗಿಸಿದ್ರೆ ಮತ್ತೆ ಆನು. ಸೊ ನಾರ್ಮಲ್ ಪೆಡಲ್ಸು, ಚೈನ್ ಇದೆ, ಫೋಲ್ಡೇಬಲ್ ಬಾಡಿ, ನಿಮಗೆ ಹ್ಯಾಂಡಲು ಬೇಕಾದರೆ ರೈಸ್ ಮಾಡ್ಕೋಬೋದು. ಸೊ ಹೆಡ್ಲೈಟ್ ಇದೆ, ತುಂಬಾ ಸಕ್ಕ ದೊಡ್ಡದಾಗಿದೆ ಬೇರೆ ನೋಡಿರಿ, ಇಟೇಟು ಪುಟ್ಟದಾಗಿದೆ. ಸೀಟು ಅಡ್ಜಸ್ಟೇಬಲು, ಹಿಂದೆಗಡೆ ಯಾರಾದ್ರೂ ಶಿಷ್ಯನ ಹಾಕೋಬೋದು ಬೇಕಾದರೆ ಹುಡುಗರು. ನಾವು ಓಡಿಸೋಕ್ಕೆ ಚೆನ್ನಾಗಿರುತ್ತೆ, ಬಟ್ ಹೆಲ್ಮೆಟ್ ಎಲ್ಲ ಹಾಕೊಂಡು ಓಡಿಸೋಕೆ ಚೆನ್ನಾಗಿರೋದಿಲ್ಲ ಇದು. ಬಟ್ ನೋಡೋದಕ್ಕೆ ಪುಟ್ಟದಾಗಿ ಚೆನ್ನಾಗಿದೆ. ತುಂಬ ದಿನ ಆದಮೇಲೆ ನಾನು ಸೈಕಲ್ ಓಡಿಸೋಕೆ ನನಗೆ ಇಷ್ಟ ಆಯಿತು. ಆದರೆ ಅಪ್ಪಲ್ಲೆಲ್ಲ ಹತ್ತಲಾಗೋದು. ಅಡ್ವಾಂಟೇಜಸ್ ಏನಪ್ಪ ಅಂದರೆ ನಿಮಗೆ ಪೆಟ್ರೋಲು ಹಾಕ್ಸಂಗಿರಲ್ಲ, ಮನೆ ಹತ್ರ ಅಕ್ಕಪಕ್ಕ ಎಲ್ಲ ಓಡಾಡಿಕೊಂಡು ಚೆನ್ನಾಗಿರ್ಬೋದು. ಒಂದು ಸ್ವಲ್ಪ ಸೈಕಲ್ ಹೊಡಿಬೋದು, ಬೆಳಬೆಳಿಗ್ಗೆ ಎದ್ದು ಯಾರಾದ್ರು ವಾಕಿಂಗ್ ಹೋಗೋದು ಇಲ್ಲ ಸೈಕ್ಲಿಂಗ್ ಮಾಡೋರಿಗೆ ಚೆನ್ನಾಗಿರುತ್ತೆ ಎಲೆಕ್ಟ್ರಿಕ್ ಸೈಕಲ್ಲು. ಅದು ಬಿಟ್ಟರೆ ಡಿಸಡ್ವಾಂಟೇಜಸ್ ಮೇಯ್ನು ಏನಂದರೆ ತೀರಾ ಹೈಟಲ್ಲಿತ್ತು ಅಂದರೆ ಅಪ್ಪು ನಿಮ್ಗೆ ಹತ್ಸೋಕ್ಕೆ ಆಗೋದಿಲ್ಲ, ಪೆಡಲ್ ಹೊಡಿಲೇಬೇಕು. 2 ಅಂದರೆ ಎಕ್ಸಲೇಟ್ರ್ ಕೊಡ್ತಾ ಪೆಡಲ್ ಹೊಡಿಲೇಬೇಕು, ಆವಾಗ ನಿಮ್ಗೆ ಏನು ಅನಿಸಲ್ಲ ಹತ್ತಿಸ್ತಿದ್ದೀವಿ ಅಂತ, ಈಸಿಯಾಗಿ ಹತ್ಬಿಡುತ್ತೆ.
ಬಟ್ ಎಕ್ಸಲೇಟ್ರ್ ಕೊಟ್ಟಾಗ ಹೋಗೋ ಥರನೂ ಇರಬೇಕು. ಒಂದೊಂದ್ಸಲ ಸುಸ್ತಾಗೋಗುತ್ತೆ ಗುರು, ಅವಾಗೆಲ್ಲ ಏನೂ ಮಾಡೋಕ್ಕಾಗೋದಿಲ್ಲ. ನೋಡೋಣ, ಏನಾದರೂ ಏನೋ ಚೇಂಜಸ್ ಮಾಡ್ಬೋದು. ಅವರು ಅವ್ರಿಗೆ ಹೇಳ್ತೀನಿ ಅಪ್ಪಲ್ಲೊಂದು ಹತ್ತಕ್ಕಾಗಲ್ಲ ಅಂತ, ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಇದೇನಿದು, ಓ ಇದು ಈ ಕಡೆ ಈ ಕಡೆ ಜಾಸ್ತಿ ಇದೆ ಮೂವ್ ಮಾಡ್ಕೊಳ್ಳೋದು. ಸೊ ಓ ಎಲ್ಲ ಅಡ್ಜಸ್ಟ್ಮೆಂಟ್ಸ್ ಇದೆ ಗುರು ಇದು ನೋಡಿ. ಸೊ ಎಲ್ಲನೂ ಅಡ್ಜಸ್ಟ್ಮೆಂಟಲ್ಲಿದೆ ಇಲ್ಲಿ. ಸೊ ಇದು ಏನೋ ಅಡ್ಜಸ್ಟ್ಮೆಂಟು, ಇಲ್ಲೋ ಅಡ್ಜಸ್ಟ್ಮೆಂಟ್ ಅಲ್ಲವೆ. ಈ ಏನೇನೋ ಐತೆ ಹೋಗೋದು ಈ ಗಾಡೀಲಿ. ಹೋಗಲಿ ಬಿಡಿ, ಬನ್ನಿರಿ ವಾಪಸ್ ಹೋಗೋಣ. ಸ್ಟಾರ್ಟ್ ಮಾಡಿ. ಓ ಆನ್ ಆಯಿತು. ಸೊ ಇದನ್ನು ಹೋಲ್ಡ್ ಮಾಡೇ ಇಟ್ಕೊಂಡಿದ್ವಿ ಇಲ್ಲಿ ನೋಡಿ, ಇಲ್ಲಿ ಸ್ಟಾರ್ಟ್ ಬಟನ್ ಇದೆಯಲ್ಲ, ಇದನ್ನು ಆನ್ ಪವರ್ ಬಟನ್ ಆನ್ ಮಾಡಿಕೊಂಡೇ ಇಟ್ಕೊಂಡಿದ್ವಿ, ಆನ್ ಆಗೇ ಇರುತ್ತೆ. ಸೊ ನೆಕ್ಸ್ಟ್ ಎಕ್ಸಲೇಟ್ರ್ ಕೊಟ್ಟಿದ ತಕ್ಷಣ ಹೋಗ್ತಾ ಇರುತ್ತೆ. ಸೊ ಅವ್ರು ಹೇಳಿದ ಪ್ರಕಾರ ಇನ್ನೂ ಸ್ಪೀಡ್ನ ಬೇಕಾಗಿ ಕಮ್ಮಿ ಮಾಡ್ಬೋದು. ಸೊ ನೋಡ್ತೀರಲ್ಲ, ಬನ್ನಿ ಏನು ಹೋಗುತ್ತೆ ನೋಡೋಣ. ಒಂದು 4 ಕಮ್ಮಿ ಹಾಕಿದ್ದೀನಿ, ಆವಾಗಲೇ 7 ಇತ್ತು. ಸೊ ಇವಾಗ 4 ಹಾಕಿದ್ದೀವಿ. ಆರಾಮಾಗಿ ಹಿಂಗೆ ಹಾಕೊಂಡು ಮಾತಾಡ್ಕೊಂಡು ಯಾವುದು ಈ ಚಿಕ್ಕ ಚಿಕ್ಕ ಬ್ಲಾಗ್ ಮಾಡೋದಕ್ಕೆ ಚೆನ್ನಾಗೈತೆ ಗುರು. ಓ ಇದಕ್ಕೆ ಯಾರನು ನೋಡೋದು, ಇದಕ್ಕೆ ಯಾರನು ಮಗಂದು ಎಷ್ಟು ಚಿಕ್ಕದಾಗೈತೆ, ಕುಯ್ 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 ಅಂತ. ನಾರ್ಮಲಾಗಿ ನಿಮಗೆ ಗೊತ್ತಲ್ಲ ಫ್ರೆಂಟ್ ಇದು ರೇರ್ ಇದು ಅಷ್ಟೇ. ಅಪ್ಪೊಂದು ಹತ್ತಲ್ಲ ಗಾಡಿ, ನೋಡೋಕೆ ಲುಕ್ಕಲ್ಲೊಂದು ಚೆನ್ನಾಗೈತೆ ಫ್ರೆಂಟಿಂದ. 50,000 ನನ್ನ ಪ್ರಕಾರ 10 ಒಂದು 7 ಕೊಡ್ಬೋದು. 10 ಕರೆಕ್ಟಾಗಿ ಕೊಡ್ತಿದ್ದೆ ನಾನು, 7-6.5 ಆರಾಮಾಗಿ ಕೊಡ್ತೀನಿ ಗುರು. ಯಾಕಂದರೆ ಮೇನಾಗಿ 5 ಕೊಡ್ತಿರೋದು ಏನಕ್ಕೆ ಅಂದರೆ ಪೆಟ್ರೋಲ್ ಸೇವ್ ಮಾಡಿಬಿಡುತ್ತೆ ಅಂತ. ಮಿಕ್ಕಿದೆಲ್ಲ ಬಂದು ಏನೋ ಓಕೆ ಕೊಡೋಣ ಆ ಥರ.